ಬೆಂಗಳೂರು ನಗರದ ಪೂರ್ವದ್ವಾರ ಎಂದು ಕರೆಯಲ್ಪಡುವ ಹೊಸಕೋಟೆ ಇದು ಕೇವಲ ಒಂದು ಪಟ್ಟಣವಲ್ಲ, 600 ವರ್ಷಗಳ ಇತಿಹಾಸವನ್ನು ತನ್ನೊಳಗೆ ಹೊತ್ತಿರುವ ಹೆಮ್ಮೆಯ ನೆಲ. ಕ್ರಿಸ್ತಶಕ 1422ರಲ್ಲಿ ಸುಗುಟೂರು ಪಾಳೆಗಾರರ ವಂಶದ ತಮ್ಮೇಗೌಡರು ಇಲ್ಲಿ ಮಣ್ಣಿನ ಕೋಟೆಯನ್ನು ನಿರ್ಮಿಸಿದರು. ಆ ಹೊಸಕೋಟೆಯಿಂದಲೇ ಈ ಪ್ರದೇಶಕ್ಕೆ ಹೊಸಕೋಟೆ ಎಂಬ ಹೆಸರು ಬಂದಿದೆ. ಆಶ್ಚರ್ಯದ ವಿಷಯ ಏನೆಂದರೆ, ಬೆಂಗಳೂರಿನ ಪ್ರಸಿದ್ಧ ಕೋಟೆ ನಿರ್ಮಾಣವಾಗುವುದಕ್ಕಿಂತ ಸುಮಾರು 75 ವರ್ಷಗಳ ಮುಂಚೆಯೇ ಹೊಸಕೋಟೆಯ ಕೋಟೆ ಅಸ್ತಿತ್ವದಲ್ಲಿತ್ತು. ವಿಜಯನಗರದ ಸಾಮ್ರಾಜ್ಯದ ಸಾಮಂತರಾಗಿದ್ದ ಸುಗುಟೂರು ಪಾಳೆಗಾರರು ಸುಮಾರು 3 ಶತಮಾನಗಳ ಕಾಲ ಈ ಪ್ರದೇಶವನ್ನು ಆಳಿದರು. ಅವರ ಆಡಳಿತದಲ್ಲಿ ಹೊಸಕೋಟೆ ವ್ಯಾಪಾರ, ಕೃಷಿ ಮತ್ತು ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿತ್ತು. ವಿಜಯನಗರದ ಸಾಮ್ರಾಜ್ಯದ ಪತನದ ನಂತರ ಹೊಸಕೋಟೆ ಬಿಜಾಪುರದ ಆದಿಲ್ ಶಾಹಿಗಳ ವಶಕ್ಕೆ ಸೇರಿತು. ಬಳಿಕ ಮರಾಠ ಸಾಮ್ರಾಜ್ಯದ ಶಾಹಿಜ್ ರಾಜ ಭೋಸ್ಲೆ ಹಾಗೂ ವೆಂಕೋಜಿಯ ಆಡಳಿತವನ್ನು ಕಂಡಿತು. 1756ರಲ್ಲಿ ಹೊಸಕೋಟೆ ಮೈಸೂರು ಸಂಸ್ಥಾನದ ಭಾಗವಾಯಿತು. ನಂತರ ಬ್ರಿಟಿಷರ ಆಳ್ವಿಕೆಯನ್ನು ಕಂಡ ಈ ಐತಿಹಾಸಿಕ ನೆಲ 1947ರ ಸ್ವಾತಂತ್ರ್ಯದ ಬಳಿಕ ಕರ್ನಾಟಕದ ಹೆಮ್ಮೆಯ ಪಟ್ಟಣವಾಗಿ ಬೆಳೆಯಿತು. ಇಂದು ಅಭಿವೃದ್ಧಿಯ ಹೆಜ್ಜೆಗಳೊಂದಿಗೆ ಮುನ್ನಡೆಯುತ್ತಿರುವ ಹೊಸಕೋಟೆ ತನ್ನ ಪ್ರತಿಯೊಂದು ಕಲ್ಲಿನಲ್ಲೂ ಪ್ರತಿಯೊಂದು ದಾರಿಯಲ್ಲೂ ಇತಿಹಾಸದ ಕಥೆಯನ್ನು ಹೇಳುತ್ತಲೇ ಇದೆ. ಇದು ನಮ್ಮ ಹೆಮ್ಮೆ, ಇದು ನಮ್ಮ ಪರಂಪರೆ, ಇದು ನಮ್ಮ ಹೊಸಕೋಟೆ.